ಏ ಅದೇನು ಒಂದ್ ನಿಮಿಷ ಏ ಎಲ್ಲರೂ ಎದ್ದಿಟ್ಕೊಂಡು ಕುಮಾರಸ್ವಾಮಿ ಅವರು ಅವ್ರು ಏನು ಹೇಳ್ಬೇಕು ಅಂತಿದ್ದಾರೆ ಅನ್ನೋದು ಯಾರು ಒಬ್ಬರು ಹೇಳಿದ್ರೆ ಗೊತ್ತಾಗುತ್ತೆ. ಇದೇನಿದು ಜಾತ್ರೆನ ಇದು ಸಂತೆನ ಇದು ನಿಮ್ ಜೆ ಡಿ ಎಸ್ ಶಾಸಕರಿಗೆ ಹೇಳ್ರಿ ಇದು ಏನಿದು. ಏ ಒಂದ್ ನಿಮಿಷ ಸದನ ನಡೆಸ್ಬೇಕು ಬೇಡ್ರಿ. ಏನಿದು ಹುಚ್ಚಾಸ್ಪತ್ರೆಯಲ್ಲಿ ಈ ನಮ್ಮನೆ ಮಾತಾಡ್ದಂಗ ಮಾತಾಡ್ಕೊಂಡಿರ್ತೀರಿ. ಒಂದ್ ನಿಮಿಷ ಎಲ್ಲ ಸಮಾಧಾನದಲ್ಲಿ ಏನ್ ಹೇಳ್ಬೇಕು ಅಂತಿದ್ರೆ ಯಾರು ಒಬ್ರು ಕೇಳಲಿಕ್ಕೆ ಬರೋದಿಲ್ವಾ? ಕುಮಾರಸ್ವಾಮಿ ಅವ್ರು ನೀವೇ ಏನು ಅಂತ ಕೇಳ್ರಿ ಅದನ್ನ. ಅವ್ರಿಗೆ ಎಲ್ಲರಿಗೂ ಎದ್ ನಿಲ್ಸಿ ನೀವು ಕೂತ್ಕೋಬಿಟ್ರೆ ನಾನ್ ಹೆಂಗ್ ನಡೆಸೋದು ಇದನ್ನ ಸದನ? ನಾವಿರೋ ವಿರೋಧ ಮಾಡ್ತೀವಿ. ಏನಂತ ನನಗೇನು ಗೊತ್ತಿಲ್ರಿ. ಇವ್ರು ಏನು ನೋಟಿಸ್ ಕೊಡ್ಲಿಲ್ಲ, ಮಾತಾಡ್ಲಿಲ್ಲ ನನ್ನ ಹತ್ರ. ಅಧ್ಯಕ್ಷರೇ ಕುಮಾರಸ್ವಾಮಿ ಅವ್ರು ಒಂದು ಒಂದ್ ನಿಮಿಷ ಕೇಳ್ರಿ. ಏ ಕುಮಾರಸ್ವಾಮಿ ಅವರು ಒಂದೇ ಒಂದು ಅಂದ್ರೆ ಇಲ್ಲಿ ನೋಡ್ರಿ ಅಲ್ಲ ನಿಮ್ಮಲ್ಲೂ ಒಂದು ಸ್ವಲ್ಪ. ಏ ಬಾಲಕೃಷ್ಣ ಬಾಲಕೃಷ್ಣ ಕೇಳ್ರಿ, ಇಲ್ಲಿ ಒಂದೇ ಒಂದು ನಂದು ವಿನಂತಿ ಏನು ಅಂದರೆ ಕುಮಾರಸ್ವಾಮಿ ಅವ್ರು ತಮ್ಮಲ್ಲಿ ಮತ್ತು ತಮ್ಮ ಶಾಸಕರ ಮಧ್ಯದಲ್ಲಿ ಏನು ಹೇಳಬೇಕು ಅಂತಿದ್ದೀರೋ ನನಗೊಂದು ನೋಟಿಸ್ ಕೊಡಲಿಲ್ಲ, ನನ್ನ ಹತ್ರ ಬಂದು ಮಾತಾಡಲಿಲ್ಲ. ಎಲ್ಲರೂ ಒಟ್ಟಿಗೆ ಎದ್ದು ನಿಂತ್ಕೊಂಡು ಎಲ್ಲರೂ ಒಟ್ಟಿಗೆ ಮಾತನಾಡಿದರೆ ನಾನು ಇದು ಯಾವ ವಿಷಯ ಎಲ್ಲಿ ಏನು ಅಂತ ಏನು ತಿಳ್ಕೊಳ್ಬೇಕು? ನಾನು ಒಬ್ಬರಾದರೂ ಒಂದು ಕೇಳ್ಕೊಂಡು ಮಾತಾಡಿದರೆ ಒಂದು ಗೌರವ ಸದನಕ್ಕೆ. ತಮ್ಮ ಸಲಹೆಗೆ ನನ್ನ ಒಪ್ಪಿಗೆ ಇದೆ ಅಧ್ಯಕ್ಷರೇ. ಈಗ ನಮ್ಮ ಸದಸ್ಯರು ಇವತ್ತು ಒಂದು ಹಿಂದಿ ದಿವಸದ ಕೇಂದ್ರ ಸರ್ಕಾರದ ಆಚರಣೆ ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಪ್ರೊಟೆಸ್ಟ್ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಧರಣಿಯನ್ನು ಹೊರಗಡೆ ಮಾಡ್ತಾಯಿದ್ರು. ಇಲ್ಲಿ ಸದನದಲ್ಲೂ ಅದ್ರ ಬಗ್ಗೆ ನಮ್ಮ ಭಾಷೆಗೆ ಯಾವುದೇ ರೀತಿ ಧಕ್ಕೆ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಅವರು ಈ ಸದನದಲ್ಲಿ ಗಮನ ಸೆಳೀಬೇಕು ಅನ್ನೋದಕ್ಕೆ ರೈಸ್ ಮಾಡಿದ್ದಾರೆ. ಅದು ಹೊರತುಪಡಿಸಿ ಯಾವುದೇ ರೀತಿಯಲ್ಲಿ ಸದನದ ಕಲಾಪಕ್ಕೆ ಅಡಚಣೆ ಮಾಡಬೇಕು ಅಂಥದ್ದು ಯಾವುದು ಇಲ್ಲ ಅಧ್ಯಕ್ಷರೇ. ಆದರೆ ನಮ್ಮ ಪಕ್ಷದ ನಿಲುವು ಇವತ್ತು ಈ ದೇಶದಲ್ಲಿ ಹಲವಾರು ರಾಜ್ಯಗಳಲ್ಲಿ ಹಲವಾರು ಭಾಷೆಗಳಿದ್ದಾವೆ, 56 ಹೆಚ್ಚಿನ ಭಾಷೆಗಳು ಹೊಂದಿರತಕ್ಕಂಥ ಈ ರಾಷ್ಟ್ರದಲ್ಲಿ ಈಗ ಇತ್ತೀಚಿನ ದಿನಗಳಲ್ಲಿ ಹಿಂದಿ ಒಂದು ರಾಷ್ಟ್ರ ಒಂದು ಭಾಷೆ ಅಂತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದೇನಿದೆ ಅದರ ವಿರುದ್ಧ ಆಯಾ ಭಾಷೆಗಳಿಗೆ ಆಯಾ ರಾಜ್ಯಗಳಲ್ಲಿ ಅವರವರದೇ ಆದಂಥ ಭಾವನಾತ್ಮಕವಂಥ ಸಂಬಂಧಗಳಿದ್ದಾವೆ, ಆ ಭಾಷೆಗಳಿಗೆ ಅವರದೇ ಆದಂಥ ಐತಿಹಾಸಿಕವಂಥ ಇತಿಹಾಸಗಳಿದ್ದಾವೆ. ಆ ದೃಷ್ಟಿಯಿಂದ ಯಾವುದೇ ರೀತಿ ಬಲವಂತವನ್ನು ಈ ಭಾಷೆಗಳ ಒಂದು ಕತ್ತಿಸಿರ್ತಕ್ಕಂಥ ಕೆಲಸಕ್ಕೆ ಅವಕಾಶ ಆಗಬಾರ್ದು ಅಂತಕ್ಕಂಥದ್ದಕ್ಕೆ ಒಂದು ಮನವಿ ಸಲ್ಲಿಸಬೇಕು ಸದನದ ಮುಖಾಂತರ ಅಂತ ಹೇಳಿ ನಮ್ಮ ಸದಸ್ಯರುಗಳ ಹವಾಲು ಅಧ್ಯಕ್ಷರು ತಮ್ಮ ಮುಂದೆ. ಅಲ್ಲ ಈಗ ತಾವು ಸರ್ಕಾರ ಏನಾದರೂ ಹೇಳೋದಿದೆಯಾ? ಅಲ್ಲ ಅವ್ರು ನನಗೇನು ಕೊಡಲಿಲ್ಲ, ನಾನು ಅದನ್ನು ಹೇಳಿದೆ. ತಾವಿಗೇನಾದ್ರು ಅವ್ರು ಮಾತನಾಡಿರೋದಕ್ಕೆ ತಮ್ಮ ನಿಲುವುಗಳನ್ನ ಏನಾದ್ರು ಹೇಳೋದಿದ್ರೆ ತಾವು ಮಾತನಾಡ್ಬೋದು ಅಥವಾ ಸರ್ಕಾರ. ಆಯಿತು, ಈಗ ಈಗ ಅತಿವೃಷ್ಟಿಯ ಹಿನ್ನೆಲೆಯಲ್ಲಿ ನಿನ್ನೆ ನಿಯಮ 69 ಮೇರೆಗೆ ಸಾರ್ವಜನಿಕ ಮಹತ್ವದ ಚರ್ಚೆ ಅಂತ ಏನು ಶುರುವಾಗಿದೆ. ಕುಮಾರಸ್ವಾಮಿ ಅವರು ತಾವು ಅತಿವೃಷ್ಟಿ ವಿಷಯದಲ್ಲಿ ಮಾತನಾಡ್ಬೇಕು ತಾವು ಏನು ನಿಮಿಷ ಮುಖ್ಯಮಂತ್ರಿಗಳೇನೋ ಹೇಳ್ತಿದ್ದಾನೆ. ಮಾನ್ಯ ಸಭಾಧ್ಯಕ್ಷರೇ, ಜನತಾದಳದ ಸಭಾನಾಯಕರು ಮಾಜಿ ಮುಖ್ಯಮಂತ್ರಿಯಾದ ಎಚ್ ಡಿ ಕುಮಾರಸ್ವಾಮಿ ಅವರು ಈಗ ತಾನೇ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದರು. ಭಾರತ ಒಂದು ಒಕ್ಕೂಟ ರಾಷ್ಟ್ರ, ವಿವಿಧ ಭಾಷೆ ವಿವಿಧ ಸಂಸ್ಕೃತಿ ಇರುವಂಥ ರಾಜ್ಯಗಳ ಒಂದು ಒಕ್ಕೂಟ. ಯಾವುದೇ ಒಂದು ಭಾಷೆಯನ್ನು ಹೇರೋದಕ್ಕೆ ಇಲ್ಲಿ ಅವಕಾಶ ಇಲ್ಲ. ನಮ್ಮ ಪ್ರಧಾನಮಂತ್ರಿಗಳು ಕೂಡ ಭಾಳಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ, ಎಲ್ಲ ಮಾತೃಭಾಷೆಗಳೇನಿದ್ದಾವೆ ಪ್ರಾದೇಶಿಕ ಭಾಷೆಗಳು ಅವೆಲ್ಲವೂ ಕೂಡ ರಾಷ್ಟ್ರೀಯ ಭಾಷೆಗಳಂತಲೇ ಹೇಳಿದ್ದಾರೆ. ಹೀಗಾಗಿ ಕನ್ನಡವನ್ನು ಸಂಪೂರ್ಣವಾಗಿ ರಕ್ಷಣೆ ಮಾಡುವುದಷ್ಟೇ ಅಲ್ಲ, ಕನ್ನಡವನ್ನು ಬೆಳೆಸೋದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ, ನಮ್ಮ ರಾಜ್ಯವೂ ಕೂಡ ಬದ್ಧವಾಗಿದೆ, ನಮ್ಮ ಜನತೆಯೂ ಕೂಡ ಬದ್ಧವಾಗಿದೆ. ಅದರಿಂದ ಯಾವುದೂ ಕೂಡ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ, ಯಾವ ಕಾರಣಕ್ಕೂ ಕೂಡ ಇದರಲ್ಲಿ ರಾಜಿ ಇಲ್ಲ, ಪ್ರಶ್ನೆಯೇ ಇಲ್ಲ. ಮತ್ತು ನಮ್ಮ ನೆಲ ಜಲ ಜನ ಭಾಷೆ ಈ ವಿಚಾರದಲ್ಲಿ ರಾಜಕೀಯ ಮೀರಿ ನಾವು ಯಾವಾಗಲೂ ಕೂಡ ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ನಾನು ಹೇಳಕ್ಕೆ ಇಚ್ಛಪಡ್ತೇನೆ, ನಾವು ಕನ್ನಡವನ್ನು ಅತ್ಯಂತ ಅಗ್ರಮಣ್ಯ ಭಾಷೆಯಾಗಿಯೇ ನಮ್ಮ ಬಳಕೆ ಆಗ್ತಾಯಿದೆ.
ಇವತ್ತು ಕನ್ನಡ ಬಳಕೆ ಹೆಚ್ಚು ಮಾಡೋದಕ್ಕೆ ಒಂದು ಕಾನೂನನ್ನೇ ತರ್ತಾ ಇದ್ದೀವಿ ನಾವು. ಇದೇ ಸೆಷನ್ನಲ್ಲಿ ವಿಧಾನಸಭೆಯಲ್ಲಿ ಕನ್ನಡವನ್ನು ಕಾನೂನಾತ್ಮಕವಾಗಿ ಕಡ್ಡಾಯ ಮಾಡುವಂಥದ್ದು ಪ್ರಥಮ ಬಾರಿ ಈ ರಾಜ್ಯದಲ್ಲಿ ನಾವು ತರ್ತಾ ಇದ್ದೇವೆ. ಇದುವರೆಗೂ ಕನ್ನಡ ಕಡ್ಡಾಯ ಕನ್ನಡ ಕಡ್ಡಾಯ ಅಂತ ನಾವು ಮಾತಾಡ್ತಾ ಇದ್ದೇವೆ, ಮತ್ತು ಅದಕ್ಕೆ ಸಲವಾರು ಸಮಿತಿಗಳಿದೆ, ಪ್ರಾಧಿಕಾರ ಇದೆ, ಆದರೆ ಅದಕ್ಕೆ ಕಾನೂನು ಸ್ವರೂಪ ಇರಲಿಲ್ಲ. ಪ್ರಥಮ ಬಾರಿ ಇವತ್ತು ನಾವು ಕಾನೂನನ್ನ ತರ್ತಾ ಇದ್ದೇವೆ. ಆ ಕಾನೂನಿನ ರಕ್ಷಣೆ ಕನ್ನಡ ಭಾಷೆಗಿರ್ತದೆ, ಕನ್ನಡ ಜನತೆಗಿರ್ತದೆ, ಕನ್ನಡ ಮಾತಾಡುವಂಥ ಜನಕ್ಕೂ ಕೂಡ ಇರ್ತದೆ. ಅಷ್ಟೇ ಅಲ್ಲ, ಕನ್ನಡವನ್ನು ಬೆಳೆಸಲು ನಾವು ಇಲ್ಲಿ ಅನ್ಯ ಭಾಷಿಕರು ಯಾರಿದ್ದಾರೆ ಅವ್ರಿಗೂ ಕೂಡ ಕನ್ನಡವನ್ನು ಕಲಿಯೋದಕ್ಕೂ ಕೂಡ ಅತಿ ಹೆಚ್ಚು ಒತ್ತಾಯವನ್ನು ಮತ್ತು ಒತ್ತನ್ನು ಕೊಡೋದಕ್ಕೂ ಮಾಡ್ತೀವಿ. ಇನ್ನೊಂದು ಸುದ್ದಿ, ಹೊಸ ಶಿಕ್ಷಣ ನೀತಿಯಲ್ಲಿ ಪ್ರಥಮ ಬಾರಿ ಪ್ರೊಫೆಷ್ನಲ್ ಕಾಲೇಜ್ ಕೋರ್ಸ್ಗಳಲ್ಲಿ ಇವತ್ತು ಕನ್ನಡದಲ್ಲಿ ಇಂಜಿನಿಯರಿಂಗನ್ನು ಬರೆಯುವಂಥದ್ದು ಪ್ರಥಮ ಬಾರಿ ಈ ವರ್ಷ ಪ್ರಾರಂಭ ಆಗಿದೆ. ಒಂದು ಸೆಮಿಸ್ಟರ್ ಕೂಡ ಪೂರ್ತಿಯಾಗಿದೆ. ಅದಕ್ಕೆ ಸಿಲೆಬಸ್ ರೆಡಿ ಮಾಡಿ ಕೋರ್ಸ್ಗಳನ್ನು ಮಾಡಿ ಒಂದು ಸೆಮಿಸ್ಟರ್ ಪಾಠ ಹೇಳಿ ಇವತ್ತು ಒಂದು ಸೆಮಿಸ್ಟರ್ ಕೂಡ ಮುಗಿತಾ ಬಂದಿದೆ. ಅದಕ್ಕೆ ಕನ್ನಡದಲ್ಲೇ ಇಂಜಿನಿಯರಿಂಗ್ ಮಾಡುವಂಥದ್ದಕ್ಕೆ ಪ್ರೋತ್ಸಾಹವನ್ನು ಕೊಟ್ಟಿದ್ದೇವೆ. ಹಿಂದೆಂದು ಕೂಡ ಈ ಪ್ರಯತ್ನಗಳಾಗಿರಲಿಲ್ಲ. ಹೀಗಾಗಿ ಕನ್ನಡವನ್ನು ಉಳಿಸಲು ಬೆಳೆಸಲು ನಮ್ಮ ಸರ್ಕಾರ ಬದ್ಧವಾಗಿದೆ. ನಾನು ಕುಮಾರಸ್ವಾಮಿ ಅವರಿಗೆ ಹೇಳಕ್ಕೆ ಇಚ್ಛಪಡ್ತೇನೆ, ಎಲ್ಲಾದರೂ ಒಂದು ಸಣ್ಣದಿದ್ದರೂ ಕೂಡ ಅದಕ್ಕೆ ತೀಕ್ಷ್ಣವಾಗಿ ನಾವು ಪ್ರತಿಕ್ರಿಯೆಯನ್ನು ಮಾಡಿ ಖಂಡಿತ ರಕ್ಷಣೆಯನ್ನು ಮಾಡ್ತೀವಿ ಅಂತ ಹೇಳಕ್ಕೆ ಇಚ್ಛೆ. ಓಕೆ, ಈಗ ನಿಯಮ 69 ಮೇಲೆ ಅತಿವೃಷ್ಟಿ ವಿಷಯದಲ್ಲಿ ನಿನ್ನೆಯಿಂದ ಚರ್ಚೆ ಶುರುವಾಗಿದೆ, ಕುಮಾರಸ್ವಾಮಿ ಅವರು ಮುಂದುವರಿಸ್ಬೇಕು. ಆಮೇಲೆ ಗಣೇಶ್ ಆಮೇಲೆ ಅದು ಬಂದು ನೋಟಿಸ್ ಕೊಟ್ಟು ಮಾತಾಡಿ ಆಮೇಲೆ ಏನಾದ್ರು ಹೇಳ್ರಿ. ಯುತಿಕಾದ ಏನು ಎದ್ದು ನಿಂತ್ಕೊಂಡು ಹಿಂಗೆ ಹೇಳಿದರೆ ಆಯ್ತು, ಕೂತ್ಕೊಳ್ಳಿ ಆಮೇಲೆ ಬಂದು ಮಾತಾಡ್ರಿ ನನ್ನ ಜೊತೆಗೆ. ಹೋಗಿದ್ದೆ.